ಹಲೋ ಫ್ರೆಂಡ್ಸ್, ಅಸ್ಸಲಾಮ್ ಅಲೈಕುಮ್. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇಂಡುಂಡಲೆ ನೀರುಳ್ಳಿ ವಡ ಎಂಗನ ಹಾಕ್ರೆ ನಾನು ಹಿಂಗೆ ಕಾಟಿ ಉಂಟುಲೆ ನೀರುಳ್ಳಿ ಬಜೆತ್ತೆ ಅಂಟಿ ಯಾರ ಟೇಸ್ಟ್ ಏಟ್ ಬಂಡು ಪರ್ತು ತೆಲ್ಲು ಲೈಟ್ ಕ್ರಿಸ್ಪಿ ಬಲೆ ಬಂಡು ಉಲ್ಗನಲ್ಲೇ ಸಾಫ್ಟ್ ಆಯಿಟ್ಟು ಚಿಕನು ಮ್ಯಾಡ್ ಹಾಕಿರೆ ನಾನು ಸೂಪರ್ ಟೇಸ್ಟ್ ಏಟ್ ಬಂದರು ನೋಂಬುಲಲ್ಲ ನಿಂಗೆ ಟ್ರೈ ಹಾಕಿಟ್ಟು ನೋಕ ಊಡೆ 10 ನೀರುಳ್ಳಿ ಇಟ್ಟರೆ ನೀರುಳ್ಳಿ ಚೆರಿಯ ನೀರುಳ್ಳಿ ನಾನು ಯೂಸ್ ಹಾಕಿರಿ ಅದಕ್ಕೆ ಬೇನಾയിട്ട് 10 ನೀರುಳ್ಳಿ ಯೂಸ್ ಹಾಕಿರಿ ಕಾಯಿ ಮೊಲವು ഒരു 5 ಕಾಯಿ ಮೊಲೋಡೆ ചെറിയ കട്ടാക്കിയിട്ട് ഇട്ടേ ಕೊತ್ತಂಬರಿ ಸೊಪ್ಪು ಇಂಜಿ ಬೆಳ್ಳುಳ್ಳಿയുടെ പേസ്റ്റ് ನಾನಿവിടെ ಯೂಸ್ ಹಾಕಿರೆ 10 ಟೇಬಲ್ ಸ್ಪೂನ್ ನಿಂಗೆ ಬೆಳ್ಳುಳ್ಳಿയുടെ ಇಷ್ಟ ಇನ್ನಿಲ್ಲೆಂಗೆ ಇಂಜಿರೆ ചെറിയ കട്ടാക്കിയിട്ട് യൂസ് ആക്കിയെങ്കിൽ മാവും ചിക്കൻ തെല്ല് ഉപ്പിട്ടിട്ട് ಬೇಪಾಟಿಟ್ಟುಂಡಲ್ಲಿ ಆದರೆ ಶ್ರೆಡ್ ಹಾಕಿಟ್ಟಿಟ್ಟುಂಟು 1 ಕಪ್ಪು ಚಿಕನ್ ಇಟ್ಟಂಗೆ ನಲ್ಲ ಟೇಸ್ಟಿ ಆಯ್ತವಳು ಬೇನಾಯ್ತರ ಉಪ್ಪು ಇಪ್ಪ ಕೊರಿಯ ಪೊಡಿ ಬಸ್ತಲ್ಲ ಆ್ಯಡ್ ಹಾಕೋನು ಚಿಲ್ಲಿ ಪೌಡರ್ ನಿಂಗೆ ಎತ್ತರ ಖಾರ ಬೇನು ಕಾಯಿ ಮೊಲವು ಮಿಟ್ರಲ್ಲಿ ನಿಂಗೆ ಎತ್ತರ ಖಾರ ಬೇನು ನೋಕಿಟ್ಟು ಇಟ್ಟು ಹೆಂಗೈತೆ ಗರಂ ಮಸಾಲ ಪೌಡರ್ 1 ಟೀ ಸ್ಪೂನ್ ಜೀರಿಗೆರೆ ಪೊಡಿ 10 ಟೇಬಲ್ ಸ್ಪೂನ್ ಇಟ್ಟರೆ ಜೀರಿಗೆರೆ ಪೊಡಿ ಇಡೋ ಇಷ್ಟಿಂದಲ್ಲೆಂಗೆ ಇಡೀ ಜೀರಗ ಇಟ್ಟಂಗೆ ಮಾಡು ಕೊತ್ತಂಬರಿ ಪೊಡಿ 1 ಟೇಬಲ್ ಸ್ಪೂನ್ ಇಪ್ಪ ಉಂಡಲ್ಲೇ ಇದಕ್ಕೆ ಎಂದ ಹಾಕೊಂಡು ಕುಂತುಂಡ 1/4 ಕಪ್ ಮೋರ್ ಬೀತೊಂಡು 1/4 ಕಪ್ ಮೋರ್ ಬೀತಿಟ್ಟು ಇದ್ರಿಪ್ಪ ನಲ್ಲೇ ಮಿಕ್ಸ್ ಹಾಕ್ಕೊಂಡು ನೀರುಳ್ಳಿ ಎಲ್ಲ ಫುಲ್ ಕರೆಕ್ಟಾയിട്ട് ಮಿಕ್ಸ್ ಹಾಕ್ಕೊಂಡು ಎಂದ ಚಂದ ನೀರುಳ್ಳಿ ನಂಗೆ ಕಟ್ಟಾಕಿ ಡೈರೆಕ್ಟ್ ಅಂಗನೆ ಮೇಟ್ರಲ್ಲಿ ನೀರುಳ್ಳಿയുടെ ಓರೋರಿಗೆ ಎಸಲು ಉಂಡಲ್ಲಿ ಬೇರೆ ಬೇರೆ ಬಲೆ ಉಂಡು ಹತ್ತರ ಚಂದ ನಂಗೆ ಇದ್ದರೆ ಮಿಕ್ಸ್ ಹಾಕಿಟ್ಟು ಇಟ್ಕೊಂಡು ಉಪ್ಪೆಲ್ಲ ಫುಲ್ ಕಂಪ್ಲೀಟ್ ಆയിട്ട് ಸ್ಪ್ರೆಡ್ ಆವನಲ್ಲಿ ಅದಕ್ಕೆ ಬೇನಾയിട്ട് இப்போ ಫುಲ್ಲು ಮಿಕ್ಸ್ ಹಾಕಿಟ್ಟು ಆಯಿಲ್ ಪಿನ್ನೆ ಇದಕ್ಕೆ ನಾನು ಮೈದಾ ಪಿಟ್ಟು 1 ಕಪ್ ಇಟ್ಟರೆ ಮೈದಾ ಪಿಟ್ಟು 1 ಕಪ್ ಇಟ್ಟಿಟ್ಟು ಫಸ್ಟ್ ತೆಲ್ ಮಿಕ್ಸ್ ಹಾಕೋರಿಗನೆ ಮಿಕ್ಸ್ ಹಾಕಿಟ್ಟುಂಡಲ್ಲಿ ಅದೇ ಕಪ್ಪಲ್ಲಿ ನಾನು ತಣ್ಣೀರು ಎಡ್ತೊಂಡ್ರೆ ತಣ್ಣೀರು ತೆಲ್ಲು ಬೀತಿಟ್ಟುಂಡಲ್ಲಿ ನಿಂಗೆ ಒಡೆರಿ ಶೇಪ್ ಹಾಕೋಗ ಅವನು ಮುಂತಾಯ್ತಾ ಹತ್ತರ ನಂಗೆ ಇದಕ್ಕೆ ತಣ್ಣಿ ಬೀತಿಟ್ಟು ಮಿಕ್ಸ್ ಹಾಕಿಯೋ ಬರ್ನು ತಣ್ಣಿ ಬಲೆ ಮೇ ಹಾಕೊಂಡಿದ್ರಿ ಚೊಮ್ಮೆ ಗಟ್ಟಿ ಬಲೆ ಹಂಗೆ ಇದಾಕೋಗ ಅವಳು ನಿಂಗೆ ಒಡೆರಿ ಶೇಪ್ ಹಾಕೊಂಡು ಅವಳೆ ಚೊಮ್ಮೆ ತಣ್ಣಿ ಬಲೆ ಮಾವುತ್ತೀರ ಚೊಮ್ಮೆ ಗಟ್ಟಿ ಮಾವುತ್ತೀರ ಇಪ್ಪ ನೋಕೋರು ನಾನಿಪ್ಪ ಶೇಪ್ ಹಾಕಿಟ್ಟು ನೋಕೊಡೆ ಆವಡ ಅಂಟು ಇಪ್ಪ ನೋಕೋ ತಣ್ಣಿ ಬಲೆ ಉಂಡು ಶೇಪ್ ಹಾಕೋಕು ಸರಿ ಇಟ್ಲೆ ಪಾಡೆ ತೆಲ್ಲು ತಣ್ಣಿ ಆ್ಯಡ್ ಹಾಕಿಟ್ಟುಂಡಲ್ಲಿ ಇದ್ರೆ ಇನ್ನೊರ್ಕ ನಂಗೆ ನಲ್ಲೇ ಕರೆಕ್ಟ್ ಮಿಕ್ಸ್ ಹಾಕಿಟ್ಟುಂಡಲ್ಲಿ ಇಪ್ಪ ಇದು ವಡೆ ಶೇಪ್ ಹಾಕೋಗು ಕರೆಕ್ಟ್ ಆಯವರು ಕನ್ಸಿಸ್ಟೆಂಟಿ ಇಪ್ಪ ನೋಕೋರು ವಡೆ ಶೇಪ್ ಹಾಕೋಗಿದ್ದು ಪರ್ಫೆಕ್ಟ್ ಆಯ್ತು ಇತ್ತು ಆಯಿಲ್ನಲ್ಲಿ ಬೆಚ್ಚ ಆಯಿಲ್ ಪಿನ್ನೆ ನಂಗೆ ವಡೆ ಬಲೆ ಹಾಕಿಟ್ಟು ನೀರುಳ್ಳಿ ವಡೆ ಬಲೆ ಹಾಕಿಟ್ಟುಂಡಲ್ಲಿ ಫ್ರೈ ಹಾಕಿ ಹೆಂಗಾಯ್ತು ನಲ್ಲೇ ಗೋಲ್ಡನ್ ಬ್ರೌನ್ ನೋಡತ್ತರ ಫ್ರೈ ಹಾಕೊಂಡು ಚೊಮ್ಮೆ ತಣ್ಣಿ ಬಲೆ ಮಾಕಂಡ ನಿಂಗೆ ಪಿಟ್ಟಿಟ್ಟು ಚೊಮ್ಮೆ ಮಂದಮ್ಮ ಹಾಕಂಡ ಒಂದು ಮೀಡಿಯಮ್ ಅಂದಾಜಿಲು ಈ ಒಡೆರೆ ಪಿಟ್ಟು ಎತ್ತರ ತಿಕ್ನೆಸ್ ಸಿಕ್ಕರೆ ನಿಂಗೆ ಗೊಂತಾವಡಲ್ಲ ಹತ್ತರ ತಿಕ್ನೆಸ್ ಬಲೆ ನಿಂಗೆ ಪಿಟ್ಟಿಟ್ಟು ಫುಲ್ ಇದಾಕಿ ಹೆಂಗಾಯ್ತು ஒரு ಸಮಯ ನಿಂಗೆ ತಣ್ಣಿ ಬೀತಿಟ್ಟು ಯಾರ ಇಟ್ಟು போಯ್ತು ತಲೆ ಬೆಚ್ಚ ಹಾಕೊಂಡು ಉಂಟಿಲ್ಲ ತೆಲ್ ಮೈದಾ ಪಿಟ್ಟು ಆ್ಯಡ್ ಹಾಕಿಟ್ಟು ಅದ್ರ ಮಿಕ್ಸ್ ಹಾಕಿ ಹೆಂಗಾಯ್ತು ನೋಕೋರು ಪರ್ಫೆಕ್ಟ್ ಆಯ್ತಿಪ್ಪ ವಡೆ ಶೇಪ್ ಬಂದರು ಇದು ತೆಲ್ಲು ಕಷ್ಟ ಅವಡು ಫಸ್ಟ್ ಟೈಮಲ್ಲಿ ಹಾಕ್ರೆ ಅಂಕ ಪಿನ್ನೆ ಹಾಕಿ ಹಾಕಿಟ್ಟು ಆಗುಂಬತ್ತಿಗೆ ಅದು ಈಸಿ ಆಯ್ತು ಬಂಡು ಟೇಸ್ಟಿ ಮದೇ ಬಲ್ಲ ಸೂಪರ್ ಆಯ್ತು ಬಂಡು ಟ್ರೈ ಹಾಕೋರು നല്ല ഗോൾഡൻ ബ്രൗൺ അവിടെ ഫ്രൈ ആക്കി ಹೆಂಗಾಯ್ತು ಪರ್ತ್ ಲೈಟ್ ಆയിട്ട് ಕ್ರಿಸ್ಪಿ ಬಲಿಕ್ಕರು ಉಲ್ಗ നല്ല ಸಾಫ್ಟ್ ಆയിട്ട് ಇಕ್ಕರು ನೀರುಳ್ಳಿ ಬಜೆ ಮೇ ಎತ್ತರ ತಿಂದ್ರಲ್ಲ ತೆಲೆ ಡಿಫ್ರೆಂಟ್ ಎಲ್ಲ ನಂಗೆ ಟ್ರೈ ಹಾಕೋಕು ನೋಡ್ಕೊಂಡು ನನ್ನ ಬೇರೆ ರೆಸಿಪಿ ಎಲ್ಲ ನೋಕೋರು ಎಲ್ಲ ಟ್ರೈ ಹಾಕಿಟ್ಟು ನಂಗೆ ಕಮೆಂಟ್ ಹಾಕಿ ಚೊಲ್ಲೋರು ವಿಡಿಯೋ ಇಷ್ಟ ಆಗಿ ಉಂಡಲ್ಲೇ ಫ್ರೆಂಡ್ಸ್ ಪ್ಲೀಸ್ ಲೈಕ್ ಹಾಕೋರು ಸಬ್ಸ್ಕ್ರೈಬ್ ಹಾಕೋರು ಶೇರ್ ಹಾಕೋರು ಫ್ರೆಂಡ್ಸ್.